आमच्या यूट्यूब चॅनलला सबस्क्राइब करा, महानकारी न्यूज सबस्क्राइब करा आणि नोटिफिकेशन ऑन करा. नोटिफिकेशन ऑन केल्यामुळे आमचे अपडेट आपल्यापर्यंत सतत पोहोचेल. शमनेवाडी येथे ग्रामसभा खेळी मेळीत हुक्केरी पिता पुत्रांच्या सहकार्याने गावचा विकास. चिकोडी तालुक्यातील शमनेवाडी ग्रामपंचायत प्रांगणात 2017-18 सालातील दुसऱ्या टप्प्यातील ग्रामसभा खेळीमेळीच्या वातावरणात पार पडली. ग्रामपंचायतीचे अध्यक्ष सुरेश खोत ग्रामसभेच्या अध्यक्षस्थानी होते, तर नोजल अधिकारी म्हणून चिकोडीचे एईई अधिकारी एएस बिनगार यांनी काम पाहिले. प्रारंभी ग्रामविकास अधिकारी के ए मोमीन यांनी उपस्थितांचे स्वागत करून सभा आणि वॉर्ड सभेतील विविध विषयांचे वाचन केले. सभेत विविध विषयांवर अत्यंत खेळीमेळीच्या वातावरणात चर्चा झाली. मार्गदर्शन करताना ग्रामपंचायत अध्यक्ष सुरेश खोत म्हणाले, खासदार प्रकाश हुक्केरी आणि आमदार गणेश हुक्केरी यांच्या भरीव सहकार्यामुळे आणि प्रयत्नामुळे गावात आजवर विविध योजना पोहोचल्या आहेत. या पुढील काळातही अनेक विकास कामे करण्यात येणार आहेत. गावच्या सर्वांगीण विकासासाठी प्रत्येकाने आपल्या घरासह पाणीपट्टी व घरफाळा वेळेत भरून ग्रामपंचायतीला सहकार्य करावे असे आवाहन खोत यांनी केले आहे. ग्रामसभेस जिल्हा पंचायत सदस्य सुदर्शन खोत, तालुका पंचायत सदस्य समीर चाऊस, ग्रामपंचायत उपाध्यक्ष स्वाती शांडगवे, सदस्य इस्माईल मुजावर, सुनंदा तपकिरे, देवकी शिरगुप्पे, भरत खोत, कल्लाप्पा पुजारी, यल्लवा गावडे, लक्ष्मी कुगे, शीतल पट्टणकुडे, सविता फकीरे, ओहोवा देसाई, नवीन कमते यांच्यासह विविध शाळांचे मुख्याध्यापक, अंगणवाडी आशा कार्यकर्त्या आणि ग्रामस्थ उपस्थित होते. आभार सदस्य सुरेश जयकर यांनी मानले. ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ಹೇಳಬೇಕಂದ್ರೆ ಈಗಾಗಲೇ ಭಾಗ್ಯಲಕ್ಷ್ಮಿ ಸ್ಕೀಮ್ ಅಂತ ಸ್ಟಾರ್ಟ್ ಇದ್ರಿ, ಅದ ಈಗ 13 ವರ್ಷ ಆಗಿತ್ತು. ಆಮೇಲೆ ಈಗ ಸದ್ಯ ಒಂದು ಯೋಜನೆ ಹೊಸದ್ ಬಂದದಂದ್ರೆ ಮಾತೃಪೂರ್ಣ ಯೋಜನೆ. ಮಾತೃಪೂರ್ಣ ಯೋಜನೆ ಅಂದ್ರೆ ಗರ್ಭಿಣಿ ಬಾಣಂತಿ ತಾಯಿದ್ರಿ ಏನ್ ಕೊಡಿ ಕೊಡ್ತಿದ್ರಿ, ಹೊಲ ಕಾಳು ಕೊಡ್ತಿದ್ರು. ಹೆಂಗ್ರಿ ಒಂದ್ ಅಂಗನವಾಡಿ ಸೆಂಟರ್ದಾಗ್ರಿ ಜೈಲ್ರಿದ್ದಾರ, ಒಂದ್ ಸ್ವಲ್ಪ ಕಮ್ಮಿ ಆಗತ್ತಿದ್ರೆ ಸಂಖ್ಯೆ ಬರತ್ತ ಹಿಂಜರಿ ಆಗ್ತಾರ, ಮೊಟ್ಟೆ ಕೊಡ್ತಾರೋ ಅಲ್ಲಿ ನಾವು ಹೋಗಂಗಿಲ್ಲ ಅಂತಂದೇಳಿ ಎಷ್ಟು ಜನ ಊಟಕ್ಕೆ ಬಂದಿರ್ತಾರಲ್ಲ ಅಷ್ಟ ಜನರದಲ್ಲಿ ಅಂಗನವಾಡಿಯಾಗ ಬುಕ್ ಇತ್ತು, ಅಲ್ಲಿ ಸಿಗ್ನೇಚರ್ ಮಾಡಿರ್ತಾರ್ರಿ, ಅಷ್ಟ ಜನರದ ಊಟದ ಖರ್ಚಿನೂ ಹಾಕಿರ್ತಾರ್ರಿ. ಆಮೇಲೆ ಇದು ಮತ್ತೊಂದು ಯೋಜನೆ ಸ್ಟಾರ್ಟ್ ಇದ್ರಿ, ಮಾತೃವಂದನಾ ಯೋಜನೆ. ಇದು ಮಾತೃಪೂರ್ಣ ರೀ, ಇದು ಮತ್ತೊಂದು ಮಾತೃವಂದನಾ ಅಂತಂದೇಳಿ. ಮಾತೃವಂದನಾ ಯೋಜನೆ ಅಂದ್ರಿ, ಫಸ್ಟ್ ಗರ್ಭಿಣಿ ಇರ್ಬೇಕ್ರಿ, 1/1/2017 ನೋಂದಣಿ ಆಗಿರ್ಬೇಕ್ರಿ, LMP ಡೇಟ್ ಇರ್ಬೇಕ್ರಿ, ಅದಂದ್ರೆ ಕೊನೆಯ ಮುಟ್ಟಿನ ದಿನಾಂಕ ಇರ್ಬೇಕ್ರಿ. ಅವ್ರಿಗೆ ನಮ್ಮ ಆಫೀಸ್ ವತಿಯಿಂದ್ರೆ ಪ್ರಧಾನಮಂತ್ರಿಯವರ ಯೋಜನೆ ಇದು ಮಾತೃವಂದನಾ ಯೋಜನೆ. 150 ದಿನದೊಳಗಾದ್ರು ನೋಂದಣಿ ಆದ್ರಂದ್ರೆ 1,000 ರೂಪಾಯಿ ಕೊಡ್ತೇವೆ. ಆಮೇಲೆ ಕಂಪಲ್ಸರಿ ಆ ತಾಯಿ 2 ಆರೋಗ್ಯ ತಪಾಸಣೆ ಮಾಡ್ಕೋಬೇಕ್ರಿ, ಅವಾಗ 2,000 ರೂಪಾಯಿ. ಆಮೇಲೆ ಮಗು ಹುಟ್ಟಿದ ಕೂಡಲೇ ಇನ್ನಾಯೇಷನ್, BCG, ಪೆಂಟಾಫಸ್ಟ್, ಸೆಕೆಂಡ, ಥರ್ಡ್ ಇವೆಲ್ಲ ಆದ ಕೂಡಲೇ ಅವಾಗ 2,000 ರೂಪಾಯಿ. ಹಿಂಗ ತಾಯಿ ಆರೋಗ್ಯ ಮಗುವಿನ ಆರೋಗ್ಯ ಸಲುವಾಗಿ ರೀ ಪ್ರಧಾನಮಂತ್ರಿಯವರ ಇದೊಂದು ಸ್ಕೀಮ್ ಐತಿ, ಮಾತೃವಂದನ ಸ್ಕೀಮ. ಈಗಾಗಲೇ ನಮ್ಮಲ್ಲಿ 17 ಜನರಿಗೆ ನಾವು ನಮ್ಮ ಸೆನ್ನಡಿ ಯೋಜನೆ, ನಮ್ಮ ಸೆನ್ನಡಿ ಗ್ರಾಮದಾಗ 17 ಜನ ನಮ್ಮಲ್ಲಿ ಎಲಿಜಿಬಲ್ ಇದ್ರಿ. 17 ಜನರಿಗೆ ಕಾರ್ಯಕ್ರಮಕ್ಕೆ 17 ಜನರಿಗೆ ದುಡ್ಡು ಬಂದವ್ರಿ ಸರ್, 1ನೇ ಕಂತು 2ನೇ ಕಂತ. ಅವ್ರು ಡೈರೆಕ್ಟ್ ಅವರ ಬ್ಯಾಂಕ್ಗೆ ಜಮಾ ಆಗ್ತಾವ್ರಿ. ಅದಕ್ಕೆ ಬೇಕಾದ ಡಾಕ್ಯುಮೆಂಟ್ಸ್ ಅಂದ್ರೆ ತಾಯಿ ಕಾರ್ಡ್ ರೀ, ಗಂಡ ಹೆಂಡತಿ ಆಧಾರ್ ಕಾರ್ಡ್, ಆಮೇಲೆ ಬ್ಯಾಂಕ್ ಪಾಸ್ಬುಕ್, ಇಷ್ಟು ಕೊಟ್ಟರೆ ಅವು ಜಮಾ. ಬಹಳ ಪಾತ್ರ ಐತ್ರಿ ಸರ್, ನಮ್ಮ ಎದುರಿಗೆ ಬಂದಿರ್ತಾವ್ರಿ. ಆದ್ರೆ ನಮ್ಮ ಅಂಗಡಿ ಕಾರ್ಯಕರ್ತ ನಮ್ಮ ಆಫೀಸ್ಗೆ ತಿಳಿಸಿರ್ತಾರ್ರಿ, ಆದ್ರೆ ಅವರ ಹೆಸರನ್ನ ಗೌಪ್ಯವಾಗಿ ಇಡಲಾಗ್ತೈತ್ರಿ. ಯಾಕಂದ್ರೆ ಇಲ್ಲಿ ಊರಾಗ ಕೆಲಸ ಮಾಡೋರು ಅವ್ರು ಇದ್ದಿರ್ತಾರ್ರಿ, ಟೀಚರ್. ಈಗ ಒಂದು ಅವ್ರ ಕಡೆಯಿಂದ ಇವ್ರ ಕಡೆಯಿಂದ ಅವ್ರ ಇವರಿಗೆ ತ್ರಾಸ ಕೊಡ್ತಾರ್ರಿ. ಅದ್ರ ಸಲುವಾಗಿ ಬಾಲ್ಯವ ನಮ್ಮದ ನಿಮ್ಮದ ಗ್ರಾಮಸ್ಥರದನ್ನ ಎಲ್ಲ ನಾವು ತಡೆ ಇಡ್ಬೇಕಾದ್ರೆ ನಿಮ್ಮದು ಸಹಕಾರ ಬಹಳ ಐತ್ರಿ ನಮ್ಗೆ ಅಧಿಕಾರಿಗಳು. ಸೊ ಅದೊಂದು ಕೊಡ್ಬೇಕಾಗಿತ್ತು. ಆಮೇಲೆ ಇವತ್ತಿಂದ ಇನ್ನು ಕೊಟ್ರು ಸಂತ ಸೇವಾಲಾಲ್ ಮಹಾರಾಜ್ ಜಯಂತಿ ಅಂತ. ಸೊ ಅದೊಂದು ಫೋಟೋ ಪೂಜಾ ಕಾರ್ಯಕ್ರಮ ಇತ್ತು, ಹಂಗಾಗಿ ನಾನು ಬರ್ಲಿಕ್ಕೆ ಸ್ವಲ್ಪ ಲೇಟ್ ಆಯ್ತು. ದಯವಿಟ್ಟು ನನ್ನ ಮಹಾನಗರ್ ನ್ಯೂಸ್ ಸಾಟಿ ಶಮನೇವಾಡಿ ಹುನ್ ಕೃಷ್ಣ ಅರಗೆ.